नमस्ते प्रीतिय स्नेहितरिगे सीबीएसई मत्तु स्टेट गुरु अथवा नम्म गुरु चैनल इंद प्रीतिपूर्वकवादंत स्वागत स्नेहितरे दयविट्टु नम्म चैनल अन्नु सब्सक्राइब माडि मत्तु बेल बटन अन्नु टच माडि आ मूलक नानु नीडुवंत प्रतिदिनद वीडियो तप्पदे निमिसि इवागा नोडिकोळ्ळि इवत्तु 8th स्टैंडर्ड मैथमेटिक्स नल्लि इरुवंत अंडरस्टैंडिंग क्वाड्रिलेटरल्स इदर एक्सरसाइज 3.1 इदरल्लि इरुवंत 4th क्वेश्चन इंद इवत्तु कंटिन्यू माडोण नोडि स्नेहितरे इदु दोड्ड टेबल नल्लि काणता इदे आदरे इदर बग्गे नीवु कंप्लीट आगि इन्फर्मेशन तगोंडिद्दीरि इंट्रोडक्टरी क्लास नोड़ोण एग्जाम इन टेबल ओके टेबल टेबल ना सर नोट गमन एग्जाम फिगर ट्रायंगल थ्री साइड्स 180 डिग्री एंगल फोर साइड्स क्वाड्रिलेटरल ट्रायंगल ट्रायंगल 180 डिग्री इंटू टू एस्ट 360 डिग्री आगते नेक्स्ट ऐद साइड ट्रायंगल 3 into 180 डिग्री आर साइड नाक ट्रायंगल अब 4 into 180 डिग्री नोड्री विषय एग्जाम कल्को आ फिगर ट्रायंगल आगे इंटू 180 अंत ना आलरेडी एंगल सम प्रॉपर्टी आफ् कॉन्वेक्स पॉलीगॉन इंट्रोडक्टरी वीडियो कल अदू ना अलग ट्रायंगल एस्टाते अंत ना डायगोनल हाकि नोड़ा डायरेक्ट आगे नंबर आफ् साइड्स एस्टिर्तवे माइनस टू ट्रायंगल नोडी नंबर आफ् साइड्स 3 माइनस टू एन माइनस टू अंदर नंबर आफ् साइड्स ट्रायंगल 3 माइनस टू इंटू 180 डिग्री 1 into 180 डिग्री 180 डिग्री आगते अदे क्वाड्रिलेटर नल्ली 4 साइड्स एन इज इक्वल टू 4 अंत अंदर नंबर आफ् साइड्स माइनस टू इल्ली नंबर आफ् साइड्स 4 माइनस टू इंटू 180 डिग्री 2 इंटू 180 डिग्री 360 डिग्री आगते इल्ली नोडि 5 साइड्स नंबर आफ् साइड्स 5 एन अंद्रे 5 माइनस 2 इंटू 180 5 ಅಲ್ಲಿ 2 ಹೋದ್ರೆ 3 ಉಳಿತು 3 ಇಂಟು 180 ಡಿಗ್ರಿ ಇದೇ ರೀತಿ ಇದನ್ನು ಸಹ 6 ಅಲ್ಲಿ 2 ಹೋದ್ರೆ 4 ಇಂಟು 180 ಡಿಗ್ರಿ ಇದು ನೋಡಿದ ತಕ್ಷಣ ನಮಗೆ ಏನು ಅರ್ಥ ಆಗುತ್ತೆ ಅಂತ ಕೇಳಿದ್ದಾರೆ ನೋಡಿ ವಾಟ್ ಕ್ಯಾನ್ ಯು ಸೇ ಅಬೌಟ್ ದ ಆಂಗಲ್ ಸಮ್ ಆಫ್ ಎ ಕಾನ್ವೆಕ್ಸ್ ಪಾಲಿಗಾನ್ ವಿತ್ ನಂಬರ್ ಆಫ್ ಸೈಡ್ಸ್ ಇದನ್ನ ಒಂದು ಸೆಂಟೆನ್ಸ್ ನಲ್ಲಿ ಬರೆದು ಬಿಡ್ತೀನಿ ನೋಡಿ ಅರ್ಥ ಮಾಡ್ಕೊಳ್ಳಿ ಫ್ರಮ್ ದ ಟೇಬಲ್ It can be observed that sum of interior ಒಳಗಿಂದಿದು interior ಒಳಗಿನ ಆಂಗಲ್ ನಾವು ಮಾಡ್ತಿರೋದಾಗಿ interior angles of a convex polygon of n number of sides is n minus 2 into 180 डिग्री इधर ना वो हेड बोलो इधर पैटर्न ना मैंने तो कंटिन्यू मारता बोल रहे इफ वी कंटिन्यू इधर रहती कंटिन्यू मार देना क्या इले लिना सिक्स साइड बोल रहे आगे ना वो सेवेंथ साइड अन्न तो कर रहे इफ एन इज इक्वल टू 7 देन 7 minus 2 into 180 degree. It is 5 into 180 degree. 5 is 40. Okay. 0 over there. 4 will get carry. 5 and 5, 4, 9. I to 0. Okay. 0. Hagi 900 degree. I to. Nantara, if number of sides is 8, 8 side in a octagon andre, ega 8 minus 2 into 180 degree. 8 nalli 2 adre eshtu 6. 6 into 180 degree is equal to 6 8 ja 48. 8 ilige 4. 6 1 ja 6 4 10 aitu. 108 adre ilige 0 ide hagagi 0. Ide eshtu aitu 1080 degree aitu. 8 side galidre.
ಇದೆ ರೀತಿ ನೀವು ನೈನ್ ಸೈಡ್ಸ್ ಟೆನ್ ಸೈಡ್ಸ್ ಮಾಡ್ತಾ ಹೋದ್ರೆ ಇದೇ ರೀತಿ ಬರುತ್ತೆ. ಓಕೆ, ಈಗ ನೆಕ್ಸ್ಟ್ ಕ್ವಶನ್, ಫಿಫ್ತ್ ಕ್ವಶನ್ ಅನ್ನ ಸಾಲ್ವ್ ಮಾಡೋಣ. ಬಂದ ಸ್ನೇಹಿತರೆ, ಈಗ ಫಿಫ್ತ್ ಕ್ವಶನ್ ಅನ್ನ ಸಾಲ್ವ್ ಮಾಡೋಣ. ವಾಟ್ ಈಸ್ ಎ ರೆಗ್ಯುಲರ್ ಪಾಲಿಗಾನ್? ರೆಗ್ಯುಲರ್ ಪಾಲಿಗಾನ್ ಅಂದ್ರೆ ನೀವು ಕಲ್ತಿದ್ರಲ್ಲ, ನೀ ಬೇಗ ಹೇಳಿ. ರೆಗ್ಯುಲರ್ ಪಾಲಿಗಾನ್ ಅಂದ್ರೆ ರೆಗ್ಯುಲರ್ ಪಾಲಿಗಾನ್ ಈಸ್ ಎ ಪಾಲಿಗಾನ್ ಆಫ್ ಇಕ್ವಿ ಲ್ಯಾಟರಲ್ ಅಂಡ್ ಇಕ್ವಿ ಆಂಗ್ಯುಲರ್. ಇದನ್ನ ಇನ್ನೊಂದು ರೀತಿ ಬರೆಯಬಹುದು, ರೆಗ್ಯುಲರ್ ಪಾಲಿಗಾನ್ ಪಾಲಿಗಾನ್ ವಿಚ್ ಇಸ್ ಹ್ಯಾವಿಂಗ್ ದ ಸೈಡ್ಸ್ ಆಫ್ ಈಕ್ವಲ್ ಲೆಂತ್ ಅಂಡ್ ಆಂಗಲ್ಸ್ ಆಫ್ ಈಕ್ವಲ್ ಮೆಜರ್ಮೆಂಟ್. ಈ ರೀತಿ ಬರೆಯಬಹುದು, ನಿಮ್ಗೆ ಯಾವ ಸುಲಭ ಅನ್ಸುತ್ತೆ ಆ ರೀತಿ ಬರೀರಿ. ಇಲ್ಲ ಅಂತ ಬರೆದಿರೋದು ಇಕ್ವಿ ಲ್ಯಾಟರಲ್ ಅಂದ್ರೇನು, ಎಲ್ಲಾ ಸೈಡ್ಸ್ ಈಕ್ವಲ್ ಇರ್ತವೆ. ಇಕ್ವಿ ಆಂಗ್ಯುಲರ್ ಅಂದ್ರೇನು, ಎಲ್ಲಾ ಆಂಗಲ್ಸ್ ಸಹ ಈಕ್ವಲ್ ಇರ್ತವೆ ಅಂತ. ಎರಡು ಒಂದೇ ಮೀನಿಂಗ್. ಇದರ ಕಂಟಿನ್ಯೂಷನ್ ನೋಡೋಣ. ಸ್ಟೇಟ್ ದ ನೇಮ್ ಆಫ್ ಎ ರೆಗ್ಯುಲರ್ ಪಾಲಿಗಾನ್ ಆಫ್ ತ್ರೀ ಸೈಡ್ಸ್, ಫೋರ್ ಸೈಡ್ಸ್, ಸಿಕ್ಸ್ ಸೈಡ್ಸ್. ತ್ರೀ ಸೈಡ್ಸ್ ಇರುವಂತಹ ರೆಗ್ಯುಲರ್ ಪಾಲಿಗಾನ್ ಏನಂತೀವಿ? ರೆಗ್ಯುಲರ್ ಪಾಲಿಗಾನ್ ಅಂದ್ರೇನು, ಈಕ್ವಲ್ ಆಂಗಲ್ ಇರಬೇಕು, ಈಕ್ವಲ್ ಲೆಂತ್ ಆಫ್ ಸೈಡ್ಸ್ ಇರಬೇಕು. ಹಾಗಾದ್ರೆ ಯಾವ ಟ್ರಯಾಂಗಲ್ ಗೆ ಈಕ್ವಲ್ ಲೆಂತ್ ಮತ್ತು ಈಕ್ವಲ್ ಸೈಡ್ ಇದೆ? ತ್ರೀ ಸೈಡ್ಸ್ ಇರುವಂತಹ ರೆಗ್ಯುಲರ್ ಪಾಲಿಗಾನ್ ಯಾವ್ದಿದು? ಈಕ್ವಿಲ್ಯಾಟರಲ್ ಟ್ರಯಾಂಗಲ್. ಹೌದಾ? ಐಸೋಸೆಲಸ್ ಅಂದ್ರೆ ಎರಡೇ ಸೈಡ್ ಈಕ್ವಲ್ ಆಗುತ್ತೆ, ಎರಡೇ ಆಂಗಲ್ ಈಕ್ವಲ್ ಇರುತ್ತೆ. ಓಕೆ, ಹಾಗಾಗಿ ಈಕ್ವಿಲ್ಯಾಟರಲ್. ನೆಕ್ಸ್ಟ್ ಫೋರ್ ಸೈಡ್ಸ್ ಇರುವಂತದ್ದು, ಫೋರ್ ಸೈಡ್ಸ್ ಇರಬೇಕು, ಈಕ್ವಲ್ ಆಂಗಲ್ ಈಕ್ವಲ್ ಸೈಡ್ಸ್. ಸ್ಕ್ವಯರ್ ಸಿಕ್ಸ್ ಸೈಡ್ಸ್ ನೋಡ್ರಿ, ಫೋರ್ ದಾಟ್ತದ, ನೀವೇನು ತರಗತಿ ಮಾಡಬೇಕಾಗಿಲ್ಲ. ಅವ್ರು ಕೇಳಿರುವಂತಹ ಕ್ವಶನ್ಗೆ, ಕ್ವಶನ್ ಇರುವಂತಹ ಆ ಫಿಗರ್ ಗೆ ಏನಂತಾರೆ, ಅದ್ರ ಹಿಂದೆ ರೆಗ್ಯುಲರ್ ಸೇರಿಸ್ಬಿಟ್ರೆ ಮುಗೀತು. ರೆಗ್ಯುಲರ್ ಈ ಸರಿ ಕಾಣುತ್ತಾ? ರೆಗ್ಯುಲರ್ ಸಿಕ್ಸ್ ಸೈಡ್ಸ್ ಇದ್ರೆ ಹೆಕ್ಸಗಾನ್, ರೆಗ್ಯುಲರ್ ಹೆಕ್ಸಗಾನ್. ಅರ್ಥ ಆಯ್ತಾ ಸ್ನೇಹಿತರೆ? ಈಗ ಸಿಕ್ಸ್ ಕ್ವಶನ್ ಅನ್ನ ಸಾಲ್ವ್ ಮಾಡೋಣ. ಸಿಕ್ಸ್ ಕ್ವಶನ್ ಅಲ್ಲಿ ನಾಲ್ಕು ಸಬ್ ಕ್ವಶನ್ಸ್ ಇದಾವೆ, ನಾಲ್ಕು ಸಹ ನೀವು ಆಂಗಲ್ ಸಮ್ ಪ್ರಾಪರ್ಟಿ ಇದನ್ನೇ ಅಪ್ಲೈ ಮಾಡಿ ಮಾಡುವಂತದ್ದು. ಸ್ನೇಹಿತರೆ ನಿಮಗೆ ಗೊತ್ತು, ಟ್ರಯಾಂಗಲ್ ಇದ್ರೆ ಸಮ್ ಆಫ್ ಆಲ್ ಇಂಟೀರಿಯರ್ ಆಂಗಲ್ಸ್ ಎಷ್ಟು ಇರುತ್ತೆ? 180. ಅದೇ ಕ್ವಾಡ್ರಿಲ್ಯಾಟರಲ್ ಅಂದ್ರೆ ಫೋರ್ ಸೈಡ್ಸ್ ಇತ್ತಂದ್ರೆ 360. ಫೈವ್ ಸೈಡ್ಸ್ ಪೆಂಟಗಾನ್, ಅದರ ಇಂಟೀರಿಯರ್ ಆಂಗಲ್ ಎಲ್ಲ ಸೇರಿಸಿದ್ರೆ ಎಷ್ಟಾಗುತ್ತೆ? 540. ಈ ರೀತಿ ನಾವು ಎಲ್ಲವನ್ನು ಸಹ ನಾವು ನೋಡ್ತಾ ಹೋಗ್ತೀವಿ. ಅಕಸ್ಮಾತ್ ನಿಮಗೆ ಗೊತ್ತಾಗಲಿಲ್ಲ ಆಂಗಲ್ ಸಮ್ ಪ್ರಾಪರ್ಟಿ ಯಾವುದೇ ಒಂದು ಪಾಲಿಗಾನ್ ಎಂದು ಅಂದ್ರೆ ಅದರಲ್ಲಿರುವಂತಹ ನಂಬರ್ ಆಫ್ ಸೈಡ್ಸ್ ನಲ್ಲಿ -2 ಮಾಡಿ ಬಂದಂತ ಆನ್ಸರ್ ನ ಇಂಟು 180 ಡಿಗ್ರಿ ಮಾಡಿಬಿಟ್ರೆ ಅದರ ಸಮ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಇಂಟೀರಿಯರ್ ಆಂಗಲ್ ನ ಟೋಟಲ್ ಮೆಜರ್ಮೆಂಟ್ ನಿಮಗೆ ಗೊತ್ತಾಗ್ಬಿಡುತ್ತೆ, ಎಲ್ಲ ಸಮ್ ಎಷ್ಟು ಅಂತ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಏನು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಅವ್ರು ಹೇಳಿರೋದೇನು, ಫೈಂಡ್ ದ ಆಂಗಲ್ ಮೆಜರ್ ಆಫ್ ಎಕ್ಸ್ ಇನ್ ದ ಫಾಲೋಯಿಂಗ್ ಫಿಗರ್ಸ್, ಇಲ್ಲಿ ಎಕ್ಸ್ ವ್ಯಾಲ್ಯೂ ಇದು, ಇದು ಎಷ್ಟು ಅಂತ ಕಂಡುಹಿಡಿಬೇಕು, ಇಲ್ಲಿ ಈ ಎಕ್ಸ್ ನ ವ್ಯಾಲ್ಯೂ ಎಷ್ಟು ಅಂತ ಕಂಡುಹಿಡಿಬೇಕು. ಬಹಳ ಅಂದ್ರೆ ಬಹಳ ಸುಲಭ ಇವು ಕ್ವಶನ್ಗಳು ನೋಡ್ರಿ. ಏನ್ ಬರ್ತೀವಿ ಈಗ, 50 degrees ಪ್ಲಸ್ 130 degrees ಪ್ಲಸ್ 120 degrees ಪ್ಲಸ್ ಎಸ್ ಎಕ್ಸ್ ಡಿಗ್ರಿ ಇಸ್ ಈಕ್ವಲ್ ಟು ಎಷ್ಟು? ಎಕ್ಸ್ ಇಸ್ ಈಕ್ವಲ್ ಟು 360 degrees. ಯಾಕೆ ಹೇಳ್ರಿ? ಆಂಗಲ್ ಸಮ್ ಪ್ರಾಪರ್ಟಿ ಆಫ್ ಕ್ವಾಡ್ರಿಲ್ಯಾಟರಲ್. ಅರ್ಥ ಆಯ್ತಾ? ಆಂಗಲ್ ಸಮ್ ಪ್ರಾಪರ್ಟಿ ಆಫ್ ಕ್ವಾಡ್ರಿಲ್ಯಾಟರಲ್ ಅಂದ್ರೇನು? ಕ್ವಾಡ್ರಿಲ್ಯಾಟರಲ್ ಇರುವಂತಹ ನಾಲ್ಕು ಆಂಗಲ್ ಗಳನ್ನ, ಇಂಟೀರಿಯರ್ ಆಂಗಲ್ ಗಳನ್ನ ಆಡ್ ಮಾಡಿದ್ರೆ 360 ಬರುತ್ತೆ ಅಂತ ಅಷ್ಟೇ. ಟ್ರಯಾಂಗಲ್ ಇದ್ದಾಗ ಲಾಸ್ಟ್ ಕಲ್ತಿದ್ರಲ್ಲ, ಟ್ರಯಾಂಗಲಿನ ಒಳಗಡೆ ಇರುವಂತ ಮೂರು ಆಂಗಲ್ ಸೇರಿದ್ರೆ 180 degrees ಬರುತ್ತೆ ಅಂತಂದು ನೀವೇನ್ ಮಾಡ್ತಿದ್ರಿ? ಈ ರೀತಿ ಫಿಗರ್ ಕೊಟ್ಟು ಇಲ್ಲಿ 60, ಇಲ್ಲಿ 60 ಕೊಟ್ರೆ ಇಲ್ಲಿ ಎಷ್ಟಿತ್ತು ಅಂದ್ರೆ ಏನ್ ಮಾಡ್ತಿದ್ರಿ? 60 + 60 + ಎಕ್ಸ್ ಇಸ್ ಈಕ್ವಲ್ ಟು 180 degrees. ಆಂಗಲ್ ಸಮ್ ಪ್ರಾಪರ್ಟಿ ಆಫ್ ಟ್ರಯಾಂಗಲ್ ಅಂತ ಹಾಕಿ ಮಾಡ್ತಿದ್ರಲ್ಲ, ಅದೇ ರೀತಿ ಇಲ್ಲಿ ನೀವು ಕ್ವಾಡ್ರಿಲ್ಯಾಟರಲ್ ಗೆ ಮಾಡ್ತಿದ್ರಿ, ಪೆಂಟಗಾನ್ ಗೆ ಮಾಡ್ಬೇಕಾಗತ್ತೆ. ಓಕೆ, ಈಗ ನೋಡಿ 50 + 130 ಎಷ್ಟಾಗುತ್ತೆ? 180 + 120 300 degrees + x = 360 degrees. ಓಕೆ,
x is equal to 360 degree. ಇದು ಈ ಕಡೆ ಟ್ರಾನ್ಸ್ಫರ್ ಆದ್ರೆ 300 ಡಿಗ್ರಿ ಪ್ಲಸ್ ಇದಕ್ಕೆ ಬಂದಾಗ ಮೈನಸ್ ಆಗುತ್ತೆ. ಎಕ್ಸ್ ಇಸ್ ಈಕ್ವಲ್ ಟು 60 ಡಿಗ್ರಿ ಫೈಂಡ್ ಔಟ್ ಮಾಡಿದ್ರೆ ಇದೆಷ್ಟಿದೆ 60 ಡಿಗ್ರಿ ಬೇಕಾದ್ರೆ ಎಲ್ಲರೂ ಆಡ್ ಮಾಡಿದ್ರೆ 360 ಬರುತ್ತೆ. ಓಕೆ ಅರ್ಥ ಆಯ್ತಾ? ಈಗ ಈ ಕಡೆ ಸರ್ ನೋಡಿ 70 ಇದೆ 60 ಇದೆ ಎಕ್ಸ್ ಇದೆ ಇನ್ನೊಂದ್ ಕಡೆ ಕೊಟ್ಟ ಇಲ್ಲ ಹೆಂಗಿದು ಅಂತ ಕನ್ಫ್ಯೂಸ್ ಆಗೋದು ಬೇಕಾಗಿಲ್ಲ. ಈ ಕಡೆ 90 ಇದೆ ಅಂದ್ರೆ ಈ ಕಡೆ ಸಹ 90 ಡಿಗ್ರಿನೇ ಇರುತ್ತೆ. ಇದು 90 ಡಿಗ್ರಿಯ ಸಿಂಬಲ್. ಓಕೆ ಈಗ ಸೊಲ್ಯೂಷನ್ ಏನು? 90 ಡಿಗ್ರಿ ಪ್ಲಸ್ 60 ಡಿಗ್ರಿ ಪ್ಲಸ್ 70 ಡಿಗ್ರಿ ಪ್ಲಸ್ ಎಕ್ಸ್ ಇಸ್ ಈಕ್ವಲ್ ಟು 360 ಡಿಗ್ರಿ. ಯಾವುದು ಆಂಗಲ್ ಸಮ್ ಪ್ರಾಪರ್ಟಿ ಆಫ್ ಕ್ವಾಡ್ರಿಲ್ಯಾಟರಲ್. ಓಕೆ ಆಂಗಲ್ ಸಮ್ ಪ್ರಾಪರ್ಟಿ ಆಫ್ ಕ್ವಾಡ್ರಿಲ್ಯಾಟರ್. ಈಗ ಇವು ಮೂರನ್ನೇ ಆಡ್ ಮಾಡಿ 90 ಪ್ಲಸ್ 60 150 150 ಪ್ಲಸ್ 70 220 ಆಗುತ್ತೆ. 220 ಡಿಗ್ರಿ ಪ್ಲಸ್ ಎಕ್ಸ್ ಇಸ್ ಈಕ್ವಲ್ಸ್ ಟು 360 ಡಿಗ್ರಿ. ಈಗ ಎಕ್ಸ್ ಇಸ್ ಈಕ್ವಲ್ ಟು 360 ಡಿಗ್ರಿ ಮೈನಸ್ 220 ಡಿಗ್ರಿ ಟ್ರಾನ್ಸ್ಫೋಸ್ ಆದಾಗ ಆಡ್ ಆಗಿರೋದು ಕಡೆಗೆ ಸಬ್ಟ್ರಾಕ್ಟ್ ಆಗುತ್ತೆ. ಈಗ ಎಕ್ಸ್ ಇಸ್ ಈಕ್ವಲ್ ಟು 0 ಅಂದ್ರೆ 0 ಅಂದ್ರೆ 0 6 ಅಲ್ಲಿ 2 ಅಂದ್ರೆ 4 3 ಅಲ್ಲಿ 2 ಅಂದ್ರೆ 140 ಡಿಗ್ರಿ. ಇದೆಷ್ಟಿದೆ 140 ಡಿಗ್ರಿ ಇದೆ. ಈಗ ನೆಕ್ಸ್ಟ್ ಥರ್ಡ್ ಸಬ್ ಕ್ವೆಶನ್ ನಾವು ಸಾಲ್ವ್ ಮಾಡೋಣ. ಬರೀ ಸ್ನೇಹಿತರೆ ಈಗ ಸಿಕ್ಸ್ ಕ್ವೆಶನ್ ಇರುವಂತಹ ಸಿ ಮತ್ತು ಡಿ ಪಾರ್ಟ್ ಅಥವಾ ಥರ್ಡ್ ಮತ್ತು ಫೋರ್ತ್ ಸಬ್ ಕ್ವೆಶನ್ಸ್ ಗಳನ್ನು ನೋಡೋಣ. ಇಲ್ಲಿ ನೋಡಿ, ಇದನ್ನ ನೋಡಿದ್ರೆ ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಗೋದು ಸಹಜ. ಯಾಕಂದ್ರೆ ಇಲ್ಲಿ ಈ ಆಂಗಲ್ ಈ ಆಂಗಲ್ ಕೊಟ್ಟಿಲ್ಲ, ಅದ್ರ ಪಕ್ಕದ ಆಂಗಲ್ ಕೊಟ್ಟಿದ್ರೆ. ಆದ್ರೆ ನೀವು ಸೆವೆಂತ್ ನಲ್ಲಿ ಕಲ್ತಿದ್ರಿ ಈ ರೀತಿ ಸ್ಟ್ರೇಟ್ ಲೈನ್ ಮೇಲೆ ಆಂಗಲ್ ಆಗ್ತಂದ್ರೆ ಅವು ಎರಡನ್ನ ಏನಂತಾರೆ ಸ್ಟ್ರೇಟ್ ಲೈನ್ ಮೇಲೆ ಆಗಿರುವಂತಹ ಆಂಗಲ್ ಗಳನ್ನ ಲೀನಿಯರ್ ಪೇರ್ ಅಂತಾರೆ. ಇವೆರಡು ಸೇರಿದ್ರೆ 180 ಇರುತ್ತೆ. ಅದೇ ರೀತಿ ಇವೆರಡು ಸೇರಿದ್ರೆ 180 ಇರುತ್ತೆ. ಇದಕ್ಕೆ ಬೇಕಾದ ನೀವು ಎ ಇದಕ್ಕೆ ಬಿ ಅಂತ ಕೊಟ್ಕೊಳ್ಳಿ. ನಿಮಗೆ ಇವು ಮೂರನ್ನು ಸಾರಿ 1 2 3 4 5 ಈ ಐದು ಆಂಗಲ್ ಗಳನ್ನು ನೀವು ಆಡ್ ಮಾಡಿದ್ರೆ ಅವಾಗ ನಿಮಗೆ 540 ಡಿಗ್ರಿ ಇರುತ್ತೆ. ಯಾಕಂದ್ರೆ ಐದು ಸೈಡ್ ಇದ್ರೆ ಪೆಂಟಗಾನ್, 540 ಡಿಗ್ರಿ ಸಮ್ ಆಫ್ ಇಂಟೀರಿಯರ್ ಆಂಗಲ್ಸ್. ನೀವು ಇಲ್ಲಿ ಫೈಂಡ್ ಔಟ್ ಮಾಡಬೇಕಾಗಿರೋದು ಈ ಎಕ್ಸ್ ಎರಡು ಕಡೆ ಎಷ್ಟೆಷ್ಟಿದೆ ಅಂತ ಕಂಡುಹಿಡಿಬೇಕು. ಹಾಗಾದ್ರೆ ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಬೇಕು. ಎಕ್ಸ್ ವ್ಯಾಲ್ಯೂ ಯಾವ ರೀತಿ ಕಂಡುಹಿಡಿತೀರಿ? 30 + x + x + ಇಲ್ಲಿ ಯಾವ ವ್ಯಾಲ್ಯೂ ಬರುತ್ತೆ ಅದು ಎ ಪ್ಲಸ್ ಇಲ್ಲಿ ಯಾವ ವ್ಯಾಲ್ಯೂ ಬರುತ್ತೆ ಅದು ಬಿ ಈಸ್ ಈಕ್ವಲ್ ಟು 540 ಡಿಗ್ರಿ ಅಂತ ಬರಿಬೇಕು. ಆದ್ರೆ ಈಗ ಆ ರೀತಿ ಬರೆಯಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವ್ರು ಕೊಟ್ಟಿರೋದು ಈ ಕಡೆ ಸೈಡ್ ಇಂದ ಕೊಟ್ಟಿದ್ದಾರೆ, ಈ ಕಡೆ ಈ ಕಡೆ ಇಂದ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಲೀನಿಯರ್ ಪೇರ್ ನ ಅಪ್ಲೈ ಮಾಡಿ ಇವೆರಡನ್ನ ಕಂಡುಹಿಡಿಯೋಣ. ಫಸ್ಟ್ ಆಂಗಲ್ ಎ ಈಸ್ ಈಕ್ವಲ್ ಟು 180 ಡಿಗ್ರಿ ಮೈನಸ್ 70 ಡಿಗ್ರಿ. ಯಾಕೆ? ಲೀನಿಯರ್ ಪೇರ್. ಇದು ಎಷ್ಟಾಗುತ್ತೆ? 180 70 ಹೋದ್ರೆ 110 ಡಿಗ್ರಿ. ಇದು ಎಷ್ಟು ಬಂತು? ಹಾಗಾದ್ರೆ 110 ಡಿಗ್ರಿ ಬಂತು. ಈಗ ಆಂಗಲ್ ಬಿ ಇಸ್ ಈಕ್ವಲ್ ಟು 180 ಡಿಗ್ರಿ, ಆ ಕಡೆ 60 ಇದೆ, ಮೈನಸ್ 60 ಡಿಗ್ರಿ. ಇದು ಸಹ ಲೀನಿಯರ್ ಪೇರ್. ಲೀನಿಯರ್ ಪೇರ್ ಅಂದ್ರೆ ಏನು? ಸ್ಟ್ರೇಟ್ ಲೈನ್ ಮೇಲೆ ಆಗಿರುವಂತಹ ಎರಡು ಆಂಗಲ್ ಗಳ ಸಮ್ 180 ಇರುತ್ತೆ. ಅಂತ ಸ್ಟ್ರೇಟ್ ಲೈನ್ ಮೇಲೆ ಆಗಿರುವಂತಹ ಎರಡು ಆಂಗಲ್ ಗಳನ್ನ ಲೀನಿಯರ್ ಪೇರ್ ಜೊತೆ ಅಂತಾರೆ. ಅರ್ಥ ಆಯ್ತಾ? ಈಗ 180 60 ಹೋದ್ರೆ 120 ಡಿಗ್ರಿ. ಇದು ಎಷ್ಟು ಬಂತು? ಬಿ 120 ಡಿಗ್ರಿ ಬಂತು. ಈಗ ಎಲ್ಲ ಐದು ಆಂಗಲ್ ಗಳು ಸಿಕ್ಕುವ ಆಡ್ ಮಾಡ್ಬೋದಾ? ಬನ್ನಿ, ಎಕ್ಸ್ ಪ್ಲಸ್ ಇಲ್ಲೊಂದು ಎಕ್ಸ್ ಇದೆ, ಎಕ್ಸ್ ಪ್ಲಸ್ ಮೇಲೆ 30 ಕೆಳಗಡೆ 110 ಪ್ಲಸ್ 120 ಇಸ್ ಈಕ್ವಲ್ ಟು 540 ಡಿಗ್ರಿ. ಹೇಗೆ ಹೇಳ್ತೀರಿ? ಆಂಗಲ್ ಸಮ್ ಪ್ರಾಪರ್ಟಿ ಆಫ್ ಪೆಂಟಗಾನ್. ಪೆಂಟಗಾನ್ ಅಂದ್ರೆ ಐದು ಸೈಡ್ ಇತ್ತಂದ್ರೆ ಅದರ ಹೆಸರು ಪೆಂಟಗಾನ್. ಓಕೆ, ಈಗ ನೋಡಿ, ಎಕ್ಸ್ ಪ್ಲಸ್ ಎಕ್ಸ್ 2x ಪ್ಲಸ್ 30 ಪ್ಲಸ್ 110 140 ಪ್ಲಸ್ 120 ಎಷ್ಟಾಗುತ್ತೆ?
260 डिग्री आगते इज इक्वल टू 540 डिग्री 2x is equal to 540 degree. इधर ये करें वगैरह minus 260 degree. ये का 2x is equal to 540 अली 260 वो था right? 0 0 0 0. 4 अली 6 वाला आ रहा है कि इधर ना 4 मारते भी इधर वन कोटा का 14 आये तो 14 अली 6 वो था 8. 4 अली 2 वो था 2 280 degree आये तो ये का x is equal to 280 degree divided by e 2 ikade bandu multiply with ikade bandaga divide agutte 2 1 2 2 2 4 8 0 0. x is equal to 140 degree arthaita. Next miga koneya sub question na solve madana nodi idu bhari andre bhari idu easiest idu idu yen idu ella kadeginu vibhuti baradaro yenu ತಾಯ್ತಾ ಕಟ್ಟಲೋ ಅಂತ ಕಾಣ್ತದೆ. ಈ ರೀತಿ ಕಂಡ್ರೆ ಏನಿದು ಎಲ್ಲಾ ಸೈಡ್ಸ್ ಈಕ್ವಲ್ ಇದಾವೆ ಅಂತ, ರೆಗ್ಯುಲರ್ ಪೆಂಟಗನ್ ಅಂತ. ಎಲ್ಲಾ ಸೈಡ್ಸ್ ಈಕ್ವಲ್ ಇದಾವೆ ಅಂದ್ರೆ ಎಲ್ಲಾ ಆಂಗಲ್ಸ್ ಸಹ ಏನಿರ್ತವೆ ಈಕ್ವಲ್ ಇರ್ತವೆ ಅಂತ ಅರ್ಥ. ಎಲ್ಲ ಕಡೆ ನಾವು ಎಕ್ಸ್ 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 ಅಂತ ಬರ್ಕೊಡ್ಬೋದು. ಓಕೆ, ಹಾಗಾಗಿ ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ ಎಕ್ಸ್ ಮತ್ತೆ ಹಂಗ ಬರ್ಕೊಂತಿದ್ರೆ ಐದೇ ಇದರದಲ್ಲಿ ಪೆಂಟಗನ್ ಇಸ್ ಈಕ್ವಲ್ ಟು 540 ಡಿಗ್ರಿ. ಆಂಗಲ್ಸ್ ಆನ್ ಪ್ರಾಪರ್ಟಿ ಆಫ್ ಪೆಂಟಗಾನ್. ಓಕೆ, 5 ಎಕ್ಸ್ ಗಳನ್ನ ಆಡ್ ಮಾಡಿದ್ರೆ ಏನಾಗುತ್ತೆ, 5 ಎಕ್ಸ್ ಇಸ್ ಈಕ್ವಲ್ ಟು 540 ಡಿಗ್ರಿ. ಈಗ ಎಕ್ಸ್ ಇಸ್ ಈಕ್ವಲ್ ಟು 540 ಡಿವೈಡೆಡ್ ಬೈ 5. ಇಲ್ಲಿ ಮಲ್ಟಿಪ್ಲೈ ಬಂದಾಗ ಡಿವೈಡ್ ಆಯ್ತು. 5 1 5 ಎಷ್ಟು ಜಾ ಇದು 4 5 ಅಲ್ಲಿ ಹೋಗಲ್ಲ, ಹಾಗಾಗಿ ನಾವಿಲ್ಲಿ 0 ಕೊಡ್ತೀವಿ. 0 ಇಟ್ಟ ನಂತರ 5 8 40. ಎಕ್ಸ್ ಇಸ್ ಈಕ್ವಲ್ ಟು 108 ಡಿಗ್ರಿ. ಒಂದೊಂದು ಆಂಗಲ್ ಸಹ 108 ಡಿಗ್ರಿ ಇದಾವೆ. 108 ಇಂಟು 5 540. ಓಕೆ, ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಗಿತು. ನಾಳಿನ ಎಪಿಸೋಡ್ ನಲ್ಲಿ ಮುಂದಿನ ಕ್ವಶನ್ ಅನ್ನ ಸಾಲ್ವ್ ಮಾಡೋಣ. ಇವೆಲ್ಲವುಗಳನ್ನು ನೋಟ್ಸ್ ಮಾಡ್ತಾ ಇರಿ. ದಯವಿಟ್ಟು ನಿಮ್ಗೇನಾದ್ರು ಡೌಟ್ ಇದ್ರೆ ವಾಟ್ಸ್ಆಪ್ ನಲ್ಲಿ ಮೆಸೇಜ್ ಮಾಡಿ, ಅಥವಾ ಮೇಲೆ ಕಾಣ್ತಿರುವಂತ ನಂಬರ್ ನೀವು ಕಾಲ್ ಮಾಡಿ ಆದ್ರೆ ಕೇಳ್ಬಹುದು, ಇಲ್ಲ ನಮ್ಮ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಹಾಕಿ. ಹೆಚ್ಚು ಜನ ನಿಮ್ಮ ಸ್ನೇಹಿತರಿಗೆ ಸ್ನೇಹಿತರಿಗೆ ನಮ್ಮ ಪ್ರಯತ್ನವನ್ನು ಮುಟ್ಟಿಸಿ. ಇದು ಫ್ರೀ ಆಗಿ ಮಾಡ್ತಾ ಇರುವಂತದ್ದು, ನಿಮ್ಮ ಹತ್ರ ಒಂದು ರೂಪಾಯನ್ನು ಪಡೆದುಕೊಳ್ಳದೆ ಮಾಡ್ತಾ ಇರುವಂತಹ ಒಂದು ಪ್ರಯತ್ನ. ಹಾಗಾಗಿ ದಯವಿಟ್ಟು ಹೆಚ್ಚು ಜನಕ್ಕೆ ಇದನ್ನ ಮುಟ್ಟಿಸುವಂತ ಪ್ರಯತ್ನ ಪಡಿ. ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಟೇಕ್ ಕೇರ್, ಬಿ ಹ್ಯಾಪಿ, ಬಾಯ್.